ಸಿರಿಯಾ ಸುಜೈನೆ ಮದುವೆ ಆಗ್ಬಿಟ್ಲ ಆಗದೆ ಇರ್ತಾಳ ಅದಕ್ಕೆ ಅಂತ ಹಸೆ ಮಡೆ ಬಿಟ್ಟು ಎದ್ದು ಹೋದವಳು ನೋಡಿ ನಿಮ್ಮ ಪ್ರಶ್ನೆಗಳಿಗೆ ಈಗ ಸದ್ಯಕ್ಕೆ ನನ್ನ ಹತ್ರ ಯಾವ ಉತ್ತರನೂ ಇಲ್ಲ ಎಲ್ಲರೂ ಒಂದು ಅರ್ಧ ಗಂಟೆ ಕಾಯಿರಿ ಇನ್ನು ಅರ್ಧ ಗಂಟೆಗೆ ಏನು ಪವಾಡ ಆಗೋಗುತ್ತಾ ಪವಾಡ ನಡೆಯುತ್ತೋ ಬಿಡುತ್ತೋ ಅದು ನನಗೆ ಗೊತ್ತಿಲ್ಲ ಆದರೆ ಈ ಅರ್ಧ ಗಂಟೆಲಿ ಸಿರಿ ಖಂಡಿತವಾಗಿ ಇಲ್ಲಿ ಇರ್ತಾಳೆ ಅಷ್ಟು ಖಚಿತವಾಗಿ ಹೇಗೆ ಹೇಳ್ತೀರಾ ನಿಮಗೆ ಸಿರಿ ಸಿಕ್ಕಿದ್ಲ ಅವಳು ಹೇಳಿದ್ಲ ನಾನು ವಾಪಸ್ ಬರ್ತೀನಿ ಅಂತ ಸಿರಿ ಸಿಕ್ಕಿರಲಿಲ್ಲ ಆದ್ರೆ ಸುಜಯ್ ಅಪ್ಪ ಅಮ್ಮ ಸಿಕ್ಕಿದ್ರು ಏನೇ ಆದರೂ ಇನ್ನ ಅರ್ಧ ಗಂಟೆಲಿ ಸಿರಿನ ವಾಪಸ್ ಕರೆಸ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ ವಾ ಅಷ್ಟೇನಾ ನೀವು ಅದನ್ನ ನಂಬ್ಕೊಂಡು ಕೂತಿದ್ದೀರಾ ಹೌದು ಮೂರ್ತಿನು ಸುಕನ್ಯಾನು ನಮಗೆ ಮಾತು ಕೊಟ್ಟಿದ್ದಾರೆ ಇನ್ನ ಅರ್ಧ ಗಂಟೆಲಿ ಸಿರಿ ಎಲ್ಲಿದ್ರು ಇಲ್ಲಿ ಕಳಿಸ್ತಾರಂತೆ ನಿಮಗೆಲ್ಲ ಭ್ರಮೆ ಓಡೋಗಿರೋಳು ವಾಪಸ್ ಬರ್ತಾಳ ಅವಳು ಬಂದ ಮೇಲೆ ಅವಳ ಕುತ್ತಿಗೆಲಿ ಬೇರೆ ಯಾರೋ ಕಟ್ಟಿ ತಾಳಿ ಇದ್ರೆ ಅವಳು ಬಂದೇನ್ ಪ್ರಯೋಜನ ಅವಳಿಗೋಸ್ಕರ ನಾವು ಕಾದೇನ್ ಪ್ರಯೋಜನ ಪ್ರಸಾದಿ ಸಿರಿ ಇಲ್ಲಿಗೆ ವಾಪಸ್ ಬಂದಾಗ ಅವಳು ಕುತ್ತಿಗೆಲಿ ಬೇರೆ ಯಾರೋ ಕಟ್ಟಿ ತಾಳಿ ಇರಲ್ಲ ಇಲ್ಲೇ ಎಲ್ಲರದ್ರಿಗೂ ನೀನೇ ಅವಳಿಗೆ ತಾಳಿ ಕಟ್ತೀಯ ಕಟ್ಟಬೇಕು ನನ್ನ ಜೀವನದಲ್ಲೇ ದೊಡ್ಡ ರಿಸ್ಕ್ ತಗೊಂಡು ಬಂದಿದ್ದೀನಿ ಇದರ ಪರಿಣಾಮ ಏನಾಗುತ್ತೋ ಗೊತ್ತಿಲ್ಲ ಇದರ ಪರಿಣಾಮ ಏನೇ ಆಗಲಿ ನಾನು ನಿನ್ನ ಜೊತೆ ಇರ್ತೀನಿ ಸಿರಿ ಅಪ್ಪ ಜೊತೆಲ ಮೇಲೆ ಇರುವಂತೆ ಫಸ್ಟ್ ಮದುವೆ ಆಗ್ಬಿಡು ಅಲ್ಲಿ ಭೂಕಂಪ ಪ್ರಳಯ ಎಲ್ಲ ಒಟ್ಟೊಟ್ಟಿಗೆ ಆಗೋ ಲಕ್ಷಣ ಕಾಣ್ತಿದೆ ಎಲ್ಲ ವ್ಯವಸ್ಥೆ ಆಗಿದೆ ಒಳಗಡೆ ಹೋಗಿ ಪ್ರಮಾಣ ಮಾಡಿ ರಿಜಿಸ್ಟರ್ನಲ್ಲಿ ಸೈನ್ ಮಾಡಿದ್ರೆ ಮುಗೀತು ಬನ್ನಿ ಇನ್ನೊಂದು ಮದುವೆ ಆಗ್ತಾ ಇದೆ ಇನ್ನೊಂದು ಅರ್ಧ ಗಂಟೆ ಕಾಯಬೇಕಾಗುತ್ತೆ ಸೋ ನಾನು ಆಮೇಲೆ ನಿಮ್ಮನ್ನ ಕರೀತೀನಿ ಕಿಲಿಗೆ ಬಂದ್ರಿ ನಿಮ್ಮನ್ನ ಯಾರು ಕರೆದಿದ್ರು ನಾಗರಾಜ್ ಫೋನ್ ಮಾಡಿದ್ದ ಫೋನ್ನಲ್ಲಿ ಅವನು ಕೋಪ ತಾಪ ಕೇಳಿ ಬಂದು ನಿಮ್ಮ ಮುಂದೆ ಏನಾದರೂ ರಂಪ ಮಾಡಬಹುದು ಅಂತ ಬಂದೆ ನಮಗೇನಾದ್ರೂ ನಿಮಗೇನು ನಮ್ಮ ವಿಷಯಕ್ಕೆ ಬರಬೇಡಿ ಅಂತ ಹೇಳಿದಿಲ್ವಾ ಸುಕನ್ಯಾ ಅವನು ನೀರು ಕುಡಿಯತ್ತಾದ್ರೂ ಬಿಡೆ ಅವನು ಬಂದಿದ್ದು ಒಳ್ಳೇದೇ ಆಯ್ತು ಇಲ್ಲ ಅಂದಿದ್ರೆ ಆ ನಾಗರಾಜನ ಕೋಪಕ್ಕೆ ಎದುರು ನಿಂತು ನಮಗೆ ಮಾತಾಡೋದು ಕಷ್ಟ ಆಗ್ತಾ ಇತ್ತು ಇನ್ನು ಎಂತೆಂತ ಮಾತು ಕೇಳಬೇಕಾಗಿತ್ತು ಈಗೇನು ಆ ಮನುಷ್ಯ ಚೆನ್ನಾಗಿ ಚೀಮಾರಿ ಯಾಕೆ ಹೋಗಿದ್ದಲ್ವಾ ಅಲ್ಲ ಕಣೋ ಮೂರ್ತಿ ಅರ್ಧ ಗಂಟೆ ಒಳಗೆ ಆ ಹುಡುಗಿನ ಅವ್ರ ಅಪ್ಪನ ಮುಂದೆ ನಿಲ್ಲಿಸ್ತೀನಿ ಅಂತ ಒಪ್ಕೊಂಡಿಲ್ಲ ಅದ್ ಸಾಧ್ಯನಾ ಅವಳೆಲ್ಲಿದ್ದಾಳೆ ಅಂತಾನೆ ಗೊತ್ತಿಲ್ಲ ನೀನೇನಾರು ಮಾತು ತಪ್ಪಿದ್ರೆ ಆ ನಾಗರಾಜ ನಿನ್ನ ಸುಮ್ಮನೆ ಬಿಡ ಆಸಾಮಿಯೇನೋ ನಿನ್ ಮರ್ಯಾದೆ ತೆಗೆದು ಬಿಡ್ತಾನೆ ಸುಜಯ್ ಫೋನ್ ಮಾಡ್ಕೊಡು ನಾನು ಮಾತಾಡ್ತೀನಿ ಆಗ್ಲೇ ನಾವು ಮಾಡಿದ್ವಪ್ಪ ಅವ್ನು ರಿಸೀವೇ ಮಾಡ್ಲಿಲ್ಲ ಅವನ ಜೊತೆ ಯಾರಿದ್ದಾರೆ ಅವನು ಫ್ರೆಂಡ್ಸ್ ಜೊತೆ ಟೂರ್ ಹೋಗ್ತೀನಿ ಇಂದ ಅದು ಈಗ ಸುಳ್ಳಿರ್ಬೋದು ಅಂತ ಅನ್ನಿಸ್ತಾ ಇದೆ ಎಲ್ಲಿದಾನೋ ಯಾರ ಜೊತೆ ಇದಾನೋ ಈ ಸುನಾದ್ ಎಲ್ಲ ಹೋಗಿದ್ದಾನೆ ಅವನು ಅವನ ಜೊತೆನೆ ಹೋಗಿದ್ದಾನೆ ಹೇಳ ರೀಚ್ ಆದ್ರ ಏನು ತೊಂದರೆ ಆಗಿಲ್ಲ ತಾನೆ ಅಂತೂ ಇಂತೂ ನಮ್ಮ ಪ್ರೇಮಿಗಳನ್ನ ಒಂದ್ಗೂಡಿಸ್ಬಿಟ್ಟೆ ಕಣಮ್ಮ ನನಗಂತೂ ಪುಣ್ಯ ಬರುತ್ತೆ ಆ ಆ ಪುಣ್ಯದಲ್ಲಿ ನಿನಗೂ ಪಾಲಿದೆ ಬಿಡು ಮದ್ವೆ ಆಯ್ತಾ ಇಲ್ಲ ಇನ್ನು ಕ್ಯೂವಲ್ಲಿ ನಿಂತಿದೀವಿ ಕ್ಯೂನಾ ಹ್ಞೂ ಇಲ್ಲಿ ಮದ್ವೆ ಆಗೋಕ್ಕೂ ಕ್ಯೂವಲ್ಲಿ ಹೋಗ್ಬೇಕು ಏ ಹೋಗೋ ಏನನ್ನೋ ಹೇಳ್ಬೇಡ ಥೂ ಈ ಹುಡುಗಿರು ಏನು ಹೇಳಿದ್ರು ನಂಬಲ್ಲ ಬೇಕಿದ್ರೆ ನೀನೇ ಬಂದು ನೋಡು ನಾವು ರಿಜಿಸ್ಟರ್ ಮ್ಯಾರೇಜ್ ಆಗೋದು ಅಪರೂಪದಲ್ಲೇ ಅಪರೂಪ ಅನ್ಕೋತೀವಲ್ವಾ ಆದ್ರೆ ಇಲ್ಲಿ ನೋಡು ಮದ್ವೆ ಆಗ ಕ್ಯೂ ನಿಂತಿದ್ದಾರೆ ಹೌದಾ ಹಾಗಾದ್ರೆ ನಾವು ರಿಜಿಸ್ಟರ್ ಮದ್ವೆ ಆಗೋಣ ಕಣೋ ಏನ ನಾವು ಮದ್ವೆ ಆಗ್ತೀವಾ
ನೀನ್ ನನ್ ಮದ್ವೆ ಆಗ್ತೀಯಾ? ಆಹಾ ಅಪ್ಪಣ್ಣ, ಲಡ್ಡು ಬಂದು ಬಾಯ್ ಬಿತ್ತ ಅಂತ ಕನ್ಸ್ ಕಾಣ್ಬೇಡ. ನಾನ್ ಹೇಳಿದ್ದು, ನಾನು ನಮ್ ಹುಡುಗನ್ ಜೊತೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂತೀನಿ, ನೀನು ನಿಮ್ ಹುಡುಗಿ ಜೊತೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೋ ಅಂತ ಹೇಳಿದಷ್ಟೇ. ಹಂಗ ಸದ್ಯ ಬಚಾವಾದೆ, ಎಲ್ಲಿ ನೀನ್ ನನ್ ಗಾಳಾಗ್ತಿದ್ಯಾ ಅಂತ ಗಾಬರಿ ಆಗ್ಬಿಟ್ಟಿದೆ. ಏ ಹೋಗೋ, ಅಕ್ಕ ಆರಾಮಾಗಿದ್ದಾಳ್ತಾನೆ, ಅಲ್ಲೇ ಇದ್ದಾಳ್ತಾನೆ. ಏ ಅವಳಗೊಂಚೂರು ಫೋನ್ ಕೊಡೋ, ಜೊತೆ ಮಾತಾಡ್ತೀನಿ. ಸರಿ ಕೊಡ್ತೀನಿ. ಮಲ್ಲಿಕಾ ಕಾಲ್ ಮಾಡಿದಾಳೆ. ಹೇಳು ಮಲ್ಲಿ, ಹೇಗಿದ್ಯಾ ಅಕ್ಕ? ನನ್ ವಿಷಯ ಬಿಡು, ಅಲ್ಲೇನಾಗ್ತಿದೆ ಹೇಳು. ಅಯ್ಯೋ ನೀನೇನು ತಲೆ ಕೆಡಿಸ್ಕೋಬೇಡ, ನಾನು ಇಲ್ಲಿ ನೋಡ್ಕೊಂತೀನಿ. ಓಕೆ, ನೀನು ಆರಾಮಾಗಿರು. ಇಲ್ಲ, ಅಲ್ಲೇನಾಗ್ತಿದೆ ಹೇಳು ಮಲ್ಲಿಕಾ, ನಂಗೆ ಟೆನ್ಷನ್ ಆಗ್ತಿದೆ. ಅಕ್ಕ ಟೆನ್ಷನ್ ಮಾಡ್ಕೋಬೇಡ್ವೆ. ಸರಿ ಅಕ್ಕ, ನೀನೇನು ಟೆನ್ಷನ್ ಮಾಡ್ಕೋಬೇಡ. ಸುನ, ಜೋರ್ ನನ್ ಬಿಡಲ್ಲ. ಹಲೋ ಏನಪ್ಪ? ಸುನಾತ್, ನಿನ್ ಜೊತೆ ಸುಜಯೋ ಸಿರಿನೋ ಇದ್ರೆ ಅವ್ರಿಗೆ ಫೋನ್ ಕೊಡು. ಅವ್ರು ನನ್ ಜೊತೆ ಇಲ್ಲ. ನನಗೆ ಚೆನ್ನಾಗಿ ಗೊತ್ತು, ಅವ್ರು ನಿನ್ ಜೊತೆನೇ ಇದಾರೆ, ಫೋನ್ ಕೊಡು. ಇಲ್ಲ ಅಂತ ಹೇಳುದ್ನಲ್ಲ. ನೋಡು ಸುನಾತ್, ಹುಡುಗಾಟ ಸಾಕು, ನನಗೆ ಗೊತ್ತು, ದಯವಿಟ್ಟು ಅವ್ರಿಗೆ ಫೋನ್ ಕೊಡು. ಬ್ರೋ, ಅಪ್ಪ ನಿನ್ ಜೊತೆ ಮಾತಾಡ್ಬೇಕಂತೆ. ಆ ಮನುಷ್ಯನ ಜೊತೆ ನಂದೇನ ಮಾತೋ? ನಾನ್ ಮಾತಾಡಲ್ಲ. ನಿನ್ ಜೊತೆ ಆದ್ರೂ ಸರಿ, ಸಿರಿ ಜೊತೆ ಆದ್ರೂ ಸರಿ, ಇಬ್ರಲ್ಲೊಬ್ರ ಜೊತೆ ಮಾತಾಡ್ಲೇಬೇಕಂತೆ. ಸಿರಿ ಯಾಕೆ ಮಾತಾಡ್ಬೇಕು? ಸಿರಿನೂ ಮಾತಾಡಲ್ಲ, ನಾನು ಮಾತಾಡಲ್ಲ, ಸುಮ್ನೆ ಫೋನ್ ಕಟ್ ಮಾಡು. ಹಲೋ ಅಪ್ಪ, ಅವ್ರು ನಿಮ್ಮ ಜೊತೆ ಮಾತಾಡಕ್ಕೆ ಇಷ್ಟ ಇಲ್ವಂತೆ. ಸ್ಪೀಕರ್ ಆನ್ ಮಾಡು. ಅಪ್ಪ, ಅದು ಸ್ಪೀಕರ್ ಆನ್ ಮಾಡು ಅಂದೆ. ಸುಜಯ್, ಸರಿ ಇಬ್ರು ಸರಿಯಾಗಿ ಕೇಳಿಸ್ಕೊಳ್ಳಿ. ನೀವು ಪ್ರೀತಿ ಮಾಡ್ತಾ ಇರೋದು ತಪ್ಪಲ್ಲ, ಇನ್ಫ್ಯಾಕ್ಟ್ ನೀವಿಬ್ರು ಮದುವೆ ಆದರೆ ನನಗೆ ಸಂತೋಷನೇ. ಆದರೆ ನೀವು ಒಂದಾಗೋದಕ್ಕೆ ಆಯ್ಕೆ ಮಾಡಿಕೊಂಡಂತ ದಾರಿ ಇದೆ ನೋಡು, ಇದಕ್ಕೆ ನನ್ನ ವಿರೋಧ. ನೀವು ಆಯ್ಕೆ ಮಾಡಿಕೊಂಡಂತ ದಾರಿ ನೋವಿನ ದಾರಿ. ಕೇವಲ ನಿಮಗಷ್ಟೇ ಅಲ್ಲ, ಎರಡೂ ಕುಟುಂಬದವ್ರಿಗೆ, ಹೆತ್ತವ್ರಿಗೂ ಸಹ. ಸರಿ, ನಿನ್ನ ಭಾವನೆ ನನಗೆ ಅರ್ಥ ಆಗುತ್ತೆ. ಆದರೆ ಮದುವೆ ಮಂಟಪದಿಂದ ನೀನು ಹೀಗೆ ಓಡ್ ಬಂದಿರೋದು ತಪ್ಪು ತಾನೆ? ಅಷ್ಟು ಜನರ ಮುಂದೆ ನಿಮ್ಮ ಅಪ್ಪ ಅಮ್ಮ ತಲೆ ತಗ್ಗಿಸಿದಾಗ ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿರ್ಬೋದು ಅನ್ನೋ ಕಲ್ಪನೆ ಇದೆಯಾ ನಿನಗೆ? ನಿಮ್ಮನ್ನ ಹೆತ್ತು ಹೊತ್ತು ಕಷ್ಟಪಟ್ಟು ಓದಿಸಿ ಬೆಳೆಸಿದ್ದಕ್ಕೆ ತಂದೆ ತಾಯಿಗಳಿಗೆ ಇದೇನಾ ನೀವು ಕೊಡೋ ಬಹುಮಾನ? ನಿಮಗೆ ಇಷ್ಟವಾದ ಜೀವನ ಸಂಗಾತಿನ ಆಯ್ಕೆ ಮಾಡ್ಕೊಳ್ಳೋ ಹಕ್ಕು ನಿಮಗೆ ಸಂಪೂರ್ಣ ಇದೆ, ಅದನ್ನ ನಾನು ಒಪ್ತೀನಿ. ಆದ್ರೆ ಇವತ್ತು ಏನ್ ತಗೊಂಡಿದ್ಯಾ, ನಿಲುವನ್ನ ಹಿಂದೆ ತಗೋಬೇಕಿತ್ತು. ಹೀಗೆ ಮದುವೆ ಮಂಟಪದಿಂದ ಓಡ್ ಬಂದಿದ್ದು ತಪ್ಪು ತಾನೆ? ಈಗೇನಾಗುತ್ತೆ ಗೊತ್ತಾ, ಎರಡೂ ಕುಟುಂಬದ ನಡುವೆ ದ್ವೇಷ ಹುಟ್ಟುತ್ತೆ. ಶಾಶ್ವತವಾಗಿ ಒಬ್ರನ್ನೊಬ್ರು ದ್ವೇಷಿಸ್ತಾರೆ, ಸೇಡ್ ತೀರಿಸ್ಕೊಳ್ಳೋಕೆ ನೋಡ್ತಾರೆ. ನೂರಾರು ಜನರ ಮುಂದೆ ಅಪ್ಪ ಅಮ್ಮಗೆ ಅವಮಾನ ಆಗುತ್ತೆ. ಹೀಗಾಗೋದು ನಿಮ್ಗೆ ಇಷ್ಟನಾ? ನಿಮಗೆ ಸಂತೋಷನಾ? ಶೋಭೆ ತರುತ್ತಾ? ಇಬ್ರು ಈಗಿಂದೀಗ್ಲೇ ವಾಪಸ್ ಬನ್ನಿ, ಕೂತ್ಕೊಂಡು ಮಾತಾಡೋಣ. ನಿಮ್ ಮನಸ್ಸಲ್ಲಿ ಏನಿದೆ ಬಿಚ್ಚಿ ಹೇಳಿ, ನಾನು ನಿಮ್ ಪರವಾಗಿ ನಿಲ್ತೀನಿ. ನಾನು ಏನ್ ಹೇಳ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಹೀಗೆ ಬೆನ್ ತೋರ್ಸ್ ಹೋಗ್ಬಾರ್ದು. ನಿಮ್ಮ ನಿರ್ಧಾರಕ್ಕೆ ನಾನು ಬೆಂಬಲವಾಗಿ ನಿಲ್ತೀನಿ. ಮುಚ್ಚ್ರಿ ಬಾಯಿ, ನಿಮ್ ಉಪದೇಶ ನಮಗ್ ಬೇಕಾಗಿಲ್ಲ. ನಮ್ಗೆ ಉಪದೇಶ ಕೊಡೋ ಯೋಗ್ಯತೆ ನಿಮ್ಗಿಲ್ಲ.
ನೋಡಿ ಮಾವ, ಸಿರಿ ಹೋಗಿರೋದು ಸುಜಯ್ ಹಿಂದೆ. ಸಿರಿ ಮದುವೆ ಮಂಟಪ ಬಿಟ್ಟು ಹೋಗೋ ಹಾಗೆ ತಲೆ ಕೆಡಿಸಿರೋ ಲೋಫರ್ ಅವನು. ಅವನು ಅಷ್ಟು ಸುಲಭವಾಗಿ ಅವನ್ನ ವಾಪಸ್ ಕಳಿಸ್ತಾನೆ ಅಂದ್ರೆ ನೀವು ನಂಬ್ತೀರಾ? ನನಗ್ ಗೊತ್ತಿರೋ ಹಾಗೆ ಅಪ್ಪ ಮಗನ್ಗ್ ಒಬ್ಬರಿಗೊಬ್ಬರಿಗೆ ಆಗಲ್ಲ ಅಂತ ಅವನು ಅಪ್ಪನ ಮಾತು ಕೇಳಿ ಸಿರಿ ವಾಪಸ್ ಕಳಿಸ್ತಾನ? ಸುಜಯ್ ಎಂತವನು ಅಂದ್ರೆ ಅವ್ರ ಅಪ್ಪ ಮೂರ್ತಿ ಏನಾದ್ರೂ ಹೇಳಿದ್ರೆ ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋನು. ಅವ್ರ ಅಪ್ಪ ಏನಾದ್ರೂ ಸಿರಿನ ಮದ್ವೆ ಆಗ್ಬೇಡ ವಾಪಸ್ ಕಳಿಸು ಅಂದ್ರೆ ಇವನು ಅವಳನ್ನ ಮದ್ವೆ ಆಗಿ ಹನಿಮೂನ್ಗೆ ಕರ್ಕೊಂಡು ಹೋಗ್ತಾನೆ ಅಂತವನವನು. ಏನೋ ನಿಮಗ್ ಸುಜಯೇ ಸಿಕ್ಕಿ ನಾ ಸಿರಿನ್ ವಾಪಸ್ ಕಳಿಸ್ತೀನಿ ಅಂದಿದ್ರೆ ಆಗ ನಾವು ನಂಬ್ತಿದ್ವಿ. ಮಾತು ವಾದ ವಿವಾದದಲ್ಲಿ 15 ನಿಮಿಷ ಕಳೆದಾಗಿದೆ. ಇನ್ನು 15 ನಿಮಿಷ ಕಳೆದ್ರೆ ಅವ್ರು ಕೊಟ್ಟಿರೋ ಮಾತನ್ನ ಉಳಿಸ್ಕೋತಾರೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಮಾವ 15 ನಿಮಿಷ ಅಲ್ಲ, ಬೇಕಾದ್ರೆ ಇವತ್ತಿನ ದಿನ ಪೂರ್ತಿ ಕಾಯ್ತೀನಿ. ಸಿರಿ ಏನಾದ್ರೂ ವಾಪಸ್ ಬಂದ್ರೆ ಅವಳಗೊಂದು ಪ್ರಶ್ನೆನೂ ಕೇಳದೆ ಏನು ಅನುಮಾನ ಪಡೆದೆ ನಾನು ಅವಳನ್ನ ಮದುವೆ ಆಗ್ತೀನಿ. ನೀವು ನಂಬ್ದಂಗೆ ಸಿರಿ ವಾಪಸ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಹೇಳಿ ಮಾವ, ಸಿರಿ ವಾಪಸ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಅವನ ಪ್ರಶ್ನೆಗೆ ಉತ್ತರ ಕೊಡಿ. ಮಾತಾಡಿ ಮಾವ, ಸಿರಿ ವಾಪಸ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಯಾಕೆ ಸುಮ್ಮನಾಗೋದ್ರಿ? ಸಿರಿ ವಾಪಸ್ ಬರದೆ ಹೋದ್ರೆ ಮಲ್ಲಿಕನ್ ಕೊಟ್ಟು ಮದ್ವೆ ಮಾಡ್ತೀರಾ? ನಿಮ್ಮ ಅಕ್ಕ ಮದ್ವೆ ಮಂಟಪದಿಂದ ಎದ್ದು ಓಡೋದ್ಲಲ್ಲ, ಅವಳು ನಾಚಿಕೆ ಮಾನ ಮರ್ಯಾದಿಲ್ವಾ? ಕೇಳು, ಅವಳು ಕೈ ಕೊಟ್ಲು ಅಂತ ನನ್ ಕೈ ಹಿಡಿದ್ರೆ ಸರಿ ಇರಲ್ಲ. ನಾನೇ ನನ್ ಮದ್ವೆ ಆಗಲ್ಲ, ಕನ್ಸಲ್ಲೂ ಅನ್ಕೋಬೇಡ ನನಗೆ ಮದ್ವೆ ಆಗ್ತೀನಿ ಅಂತ. ನಾನೇ ನಿನ್ ಮದ್ವೆ ಆಗ್ಬೇಕು ಅಂತ ಕನ್ಸು ಕಟ್ಕೊಂಡು ಕೂತಿಲ್ಲ ಇಲ್ಲಿ. ಇವಾಗ ನಿಮ್ ಅಕ್ಕ ನನ್ ಕೈ ಕೊಟ್ಟು ಓಡೋದಲ್ಲ, ನಾನೇನ್ ಮಾಡ್ಲಿ? ನೀರ್ ಇಟ್ಕೊಂಡು ಉಳ್ಕೊಂಡು ಸಾಯಿ, ಲೈಫ್ ಹಾಳು ಮಾಡ್ಬೇಡ ನೀನು. ನಿಮ್ ಅಕ್ಕ ನನ್ ಲೈಫ್ ಹಾಳು ಮಾಡ್ಲಿಲ್ವಾ? ಅದಕ್ಕೆ ನನ್ ಲೈಫ್ ಹಾಳು ಮಾಡ್ತೀಯಾ? ನೋಡಿದ್ಯಪ್ಪ ಈ ಪ್ರಸಾದಿ ಅಂತ ಹಲ್ಕ ಅಂತ. ಏ ಮಲ್ಲಿಕಾ ಮುಚ್ಚೆ ಬಾಯಿ, ಏನ್ ನನ್ ಮಗನ್ ಹಲ್ಕ ಅಂತ್ಯ? ಇಲ್ಲಿ ಹಲ್ಕ ಕೆಲಸ ಮಾಡ್ರದ್ ನಿಮ್ ಅಕ್ಕ. ಗಲಾಟೆ ಮಾಡ್ತಿದ್ದೀರಾ? ನೀವ್ ಹೇಳಿ ಮಾವ, ಸಿರಿ ವಾಪಸ್ ಬರ್ಲಿಲ್ಲ ಅಂದ್ರೆ ಮಲ್ಲಿಕನ್ ಕೊಟ್ಟು ಮದ್ವೆ ಮಾಡ್ತೀರಾ? ಮಾವ ಗಡಿಯಾರ ನೋಡ್ಕೊಳ್ಳಿ, ನೀವ್ ಹೇಳಿದ ಅರ್ಧ ಗಂಟೆ ಮುಗ್ದು ಇನ್ನೂ ಅರ್ಧ ಗಂಟೆ ಆಗೋಯ್ತು, ಈಗ್ಲೂ ಸಿರಿ ಬಂದಿಲ್ಲ. ಅವಳು ಬರ್ತಾಳೆ ಅನ್ನೋ ನಂಬಿಕೆ ನಿಮ್ಗಿದ್ಯಾ? ಓಕೆ ಕಾಯೋಣ. ಅಕಸ್ಮಾತ್ ಸಿರಿ ಬರ್ಲಿಲ್ಲ ಅಂದ್ರೆ ಮಲ್ಲಿಕನ್ ಕೊಟ್ಟು ಮದ್ವೆ ಮಾಡ್ತೀರಾ? ಬೇಗ ಉತ್ತರ ಕೊಡಿ ಮಾವ. ಸರಿ ಪ್ರಸಾದಿ, ಸಿರಿ ಬರ್ಲಿಲ್ಲ ಅಂದ್ರೆ ನಿನ್ಗೂ ಮಲ್ಲಿಕಂಗೂ ಮದ್ವೆ. ಗಂಡ ಮೋಸ ಮಾಡಿದ್ದನ್ನೇ ಅರ್ಗಿಸ್ಕೊಳಕ್ಕಾಗದೆ ಒದ್ದಾಡ್ತಾ ಇದ್ದೀನಿ, ಕಡೆಗೆ ನಂಬಿದ್ ಮಗನೂ ಮೋಸ ಮಾಡ್ಬಿಟ್ಟ. ಅವನು ನನ್ ಮೇಲೆ ಆಣೆ ಪ್ರಮಾಣ ಮಾಡಿದ್ದ, ಸಿರಿನ ನೋಡಲ್ಲ ಮಾತಾಡ್ಸಲ್ಲ ಅಂತ. ಆದ್ರೆ ಈಗೇನ್ ಮಾಡ್ತಿದ್ದಾನೆ? ಅವಳನ್ನೇ ಮದ್ವೆ ಆಗ್ತಿದ್ದಾನೆ. ಅಲ್ಲ ಕಣೆ, ಅವನ್ ಪ್ರೀತಿಸಿದ ಹುಡುಗಿ ನಾನು ನಿನ್ನೇ ಮದ್ವೆ ಆಗ್ತೀನಿ, ಇಲ್ದೇ ಇದ್ರೆ ಸಾಯ್ತೀನಿ ಅಂತಂದ್ರೆ ಇವನು ಸತ್ರೆ ಸಾಯಿ ನನಗೆ ನಮ್ಮಮ್ಮ ನಾಣೆ ಇದೆ ಅಂತ ಹೇಳಕ್ಕಾಗತ್ತಾ? ಇರ್ಬಹುದು, ನನ್ನಿಂದ ಯಾಕೆ ಅವ್ನ ವಿಷಯ ಮುಚ್ಚಿಡ್ಬೇಕಿತ್ತು? ನನಗ್ ವಿಷಯ ತಿಳಿಸ್ಬೇಕಾಗಿತ್ತು. ತಿಳಿಸಿದ್ರೆ ನೀವ್ ಒಪ್ಕೋತಿದ್ಯಾ? ಈಗ್ಲೂ ಒಪ್ಪಲ್ಲ. ಅವನೇನಾದ್ರೂ ಸಿರಿನ ಮದ್ವೆ ಆಗಿ ಬಂದ್ರೆ ಮನೆಗ್ ಸೇರ್ಸಲ್ಲ. ಸುಕನ್ಯಾ ನೀನ್ ದುಡುಕ್ತಾ ಇದ್ಯಾ? ಸುಜಯ್ ಸಿರಿನ ಇನ್ನು ಮದ್ವೆ ಮಾಡ್ಕೊಂಡಿಲ್ಲ, ಮನಸ್ ಬದಲಾಯಿಸಿ ಖಂಡಿತ ಸಿರಿ ಜೊತೆ ಮನೆಗ್ ಬಂದೇ ಬರ್ತ. ಸಿರಿ, ನಮ್ಮಪ್ಪ ಹೇಳಿದ ಮಾತನ್ನ ಸೀರಿಯಸ್ ಆಗಿ ತಗೋಬೇಡ. ಅವ್ರಿಗೆ ಚೆನ್ನಾಗಿ ಗುಪ್ತೇಶ ಮಾಡಕ್ ಬರುತ್ತಷ್ಟೇ. ಅವ್ರ ಜೀವನದಲ್ಲಿ ಅವರೇ 100 ತಪ್ಪು ಮಾಡಿದ್ದಾರೆ, ಅದರಿಂದ ನಮ್ಮ ಲೈಫ್ ಹಾಳಾಗಿದೆ. ಅವ್ರಿಗೆ ನಮ್ಮ ಬುದ್ಧಿ ಹೇಳೋ ರೈಟ್ಸ್ ಇಲ್ಲ.
ಆದ್ರೂ ಮೂಗ್ ತೂರಿಸ್ಕೊಂಡ್ ಬರ್ತಾರೆ. ಸುಜಯ್ ಮೂರ್ತಿ, ಸಿರಿ ನಾಗರಾಜ್ ಯಾರು ಬಂದ್ರಿ? ಹತ್ತು ನಿಮಿಷದಲ್ಲಿ ನಾವು ದಂಪತಿಗಳಾಗ್ತಾ ಇದ್ದೀವಿ. ನಮ್ಗೆ ಯಾರು ಹಂಗು ಬೇಕಿಲ್ಲ, ನಮ್ಮನ್ನ ಯಾರು ತಡಿಯಕ್ಕೂ ಆಗಲ್ಲ. ಬಾ. ಅಪ್ಪ, ನಂಗೆ ಈ ವಿಷಯದಲ್ಲಿ ಕನ್ವಿನ್ಸ್ ಮಾಡಕ್ ಬರಬೇಡ. ನಾನು ಯಾವ್ದೇ ಕಾರಣಕ್ಕೂ ಕನ್ವಿನ್ಸ್ ಆಗಲ್ಲ. ಮಲ್ಲಿಕಾ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೋ. ನನಗೆ ಚೆನ್ನಾಗಿ ಗೊತ್ತು, ಸಿರಿ ವಾಪಸ್ ಬರ್ತಾಳೆ, ಅವಳಿಗೂ ಪ್ರಸಾದಿಗೂ ಮದುವೆನೂ ಆಗುತ್ತೆ. ಸಿರಿ ಇಲ್ಲಿ ಬರಬಾರ್ದು ಅಂತ ನಾ ಪ್ರೇ ಮಾಡ್ಕೊಂತೀನಿ. ಪ್ರಸಾದಿ ಜೊತೆ ಮದುವೆ ಆದ್ರೆ ಅವಳ ಲೈಫ್ ಹಾಳಾಗುತ್ತೆ, ಸುಜಯ್ ಜೊತೆ ಮದುವೆ ಆದ್ರೆ ಅವಳು ಸುಖವಾಗಿರ್ತಾಳಪ್ಪ. ಅಂದ್ರೆ ಸಿರಿ ಚೌಲ್ಟ್ರಿ ಬಿಟ್ಟು ಓಡ್ ಹೋಗೋದ್ರಲ್ಲಿ ನಿನ್ನ ಕೈ ವಾಡನು ಇದೆಯಾ? ಸುಜಯ್ ಮೂರ್ತಿ. ನಾನೇ ಸರ್. ನಿಮ್ದೊಂದು ಐಡಿ ಪ್ರೂಫ್ ಕೊಡಿ. ಸಿರಿ ನಾಗರಾಜ್. ನಾನೇ ಸರ್. ನಿಮ್ದೊಂದು ಐಡಿ ಪ್ರೂಫ್ ಕೊಡಿ. ಓಕೆ. ನೀವು ಯಾರ್ದೇ ಒತ್ತಡ ಇಲ್ದಿರಾ, ಸ್ವಇಚ್ಛೆಯಿಂದ ಮದುವೆ ಆಗೋಕೆ ಒಪ್ಕೊಂಡಿದ್ದೀರ? ಹೌದು ಸರ್, ನಾವಿಬ್ರು ಇಷ್ಟಪಟ್ಟು ಪರಸ್ಪರ ಮದುವೆ ಆಗೋ ತೀರ್ಮಾನ ಮಾಡಿದ್ವಿ. ನಿಮ್ಮಿಬ್ಬರಿಗೂ ಮದುವೆ ಆಗಿ ಒಂದಾಗಿ ಬಾಳೋದಕ್ಕೆ ಪರಸ್ಪರ ಸಮ್ಮತಿ ಇದೆ. ಇದೆ ಸರ್. ಸಿರಿ, ನಿಮಗೆ? ಇದೆ ಸರ್. ಈಗ ನಾನೊಂದು ಓದ್ ಹೇಳ್ತೀನಿ, ಅದನ್ನ ರಿಪೀಟ್ ಮಾಡಿ. ಸುಜಯ್ ಮೂರ್ತಿ ಆದ ನಾನು, ಸುಜಯ್ ಮೂರ್ತಿ ಆದ ನಾನು, ಸಿರಿ ನಾಗರಾಜ್ ಆದ ನಾನು, ಸಿರಿ ನಾಗರಾಜ್ ಆದ ನಾನು, ನಾವಿಬ್ಬರು ಭಾರತದ ಸಂವಿಧಾನ ನಮಗೆ ನೀಡಿರುವ ಹಕ್ಕುಗಳ ಆಧಾರದಲ್ಲಿ ವಿವಾಹಕ್ಕೆ ಪ್ರಾಪ್ತ ವಯಸ್ಕರಾದ ನಾವು ಪರಸ್ಪರ ಸಮ್ಮತಿಯಿಂದ ಭಾರತದ ಸಂವಿಧಾನದ ಮೇಲೆ ಪ್ರಜ್ಞಾಪೂರ್ವಕವಾಗಿ ಪ್ರಮಾಣ ಮಾಡಿ ವಿವಾಹವಾಗುತ್ತಿದ್ದೇವೆ. ಪರಸ್ಪರ ಹಕ್ಕು ಬಾಧ್ಯತೆಗಳನ್ನು ಗೌರವಿಸುತ್ತಾ ಅನ್ಯೂನ್ಯತೆಯಿಂದ ಹಾಗೂ ಪ್ರೀತಿ ವಿಶ್ವಾಸ ನಂಬಿಕೆಯಿಂದ ದಂಪತಿಗಳಾಗಿ ಕಾಯ ವಾಚ ಮನಸ ಬದುಕುತ್ತೇವೆ. ಪರಸ್ಪರ ಹಕ್ಕು ಬಾಧ್ಯತೆಗಳನ್ನು ಗೌರವಿಸುತ್ತಾ ಅನ್ಯೋನ್ಯತೆ ಹಾಗೂ ಪ್ರೀತಿ ವಿಶ್ವಾಸ ನಂಬಿಕೆಯಿಂದ ದಂಪತಿಗಳಾಗಿ ಕಾಯ ವಾಚ ಮನಸ ಬದುಕುತ್ತೇವೆ.